हेलो लवली व्यूवर्स, वेलकम बैक टू माय चैनल। इवत्तु सिंपल आगी नुग्गेकाई बेळे सारु अथवा नुग्गेकाई तिळी सारन याव रीति माडोदु अंत नोडोण। मोदलिगे ओंदु अर्ध कप तगरी बेळेन ओंदु 30 मिनिट्स नीरल्लि नेने हाकिट्कोंडिदीनि। अदन्न ई कुक्कर् गे हाकोंता इदीनि। सो नेनेसिट्कोंड्रे बेगने बेळे बेयुत्ते। इदक्के ओंदु ईरुळ्ळि हागे ओंदु टोमेटोन हाकोंता इदीनि। इदर जोतेगे ओंदु 5-6 अरिशिण बेळ्ळुळ्ळिन पीस माड़ी हाकोंता इदीनि। अर्ध टेबल स्पून मेडिसिन काळ्न ई रीति क्रश् माड़ी हाकोंडिदीनि। स्वल्प कर्बेवु, 1 टेबल स्पून जीरिगे, हागे इदक्के सुमारु 2-2.5 कप्नष्टु नीरन्न हाकोंता इदीनि। इदक्के ओंदु अर्ध टेबल स्पून अष्टु अरिशिण पुडि, हागे 1 टेबल स्पून अडिगे एण्णेन हाकोंडु मुच्चळ मुच्चि इदन्न सुमारु 2 विजल्लु कूगिस्कोंता इदीनि। बेळे नेनेसदले हागे डैरेक्ट आगि हाकोणोदाद्रे 3-4 विजल्लु कूगिस्कोबेकागुत्ते। सो नानिल्लि कुक्कर्न 2 विजल् कूगिस्कोंडु कंप्लीट आगि तण्णगाद मेले ई कुक्कर्न ओपन माड्ता इदीनि। ತುಂಬಾನೇ ಚೆನ್ನಾಗಿ ಬೇಳೆ ಎಲ್ಲ ಬೆಂದಿದೆ। ಸೌಟಿನ ಸಹಾಯದಿಂದನೇ ಇದನ್ನ ಸ್ವಲ್ಪ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ। ಬೀಟರ್ ಇದ್ದರೆ ಬೀಟರ್ ಸಹಾಯದಿಂದನೂ ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬಹುದು। ಬೀಟರ್ ಇಲ್ಲ ಅಂದ್ರೆ ಹೀಗೆ ಸೌಟಿನ ಸಹಾಯದಿಂದನೇ ಇದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ। ಈಗ ಇದಕ್ಕೆ ಉದ್ದ ಕೆಚ್ಚಿ ಇಟ್ಕೊಂಡಿರುವಂತ ನುಗ್ಗೆಕಾಯಿನ ಹಾಕೊಂತಾ ಇದೀನಿ। ಹಾಗೆ ಅರ್ಧ ಕಪ್ ಕಾಯಿ ತುರಿ, ಸುಮಾರು 2 ಟೇಬಲ್ ಸ್ಪೂನ್ ಅಷ್ಟು ಸಾಂಬಾರ್ ಪುಡಿನ ಹಾಕೊಂತಾ ಇದೀನಿ। ಸೋ ಇದನ್ನೆಲ್ಲ ಚೆನ್ನಾಗಿ ಒಂದ ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ। ಖಾರ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಇನ್ನು ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಂಬಾರ್ ಪುಡಿನ ಜಾಸ್ತಿ ಹಾಕೋಬಹುದು। ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರನ್ನ ಸೇರಿಸ್ಕೊಳ್ಳಿ। ನಾನು ಇಲ್ಲಿ ಒಂದು ಅರ್ಧ ಕಪ್ ನೀರನ್ನ ಹಾಕೊಂಡಿದ್ದೀನಿ। ನಾನು ತಗೊಂಡಿರುವಂತ ಕ್ವಾಂಟಿಟಿಗೆ ಸುಮಾರು 1.5 ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕೊಂತಾ ಇದೀನಿ। ಸೋ ಇದು ಒಂದು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತಿದೆ ಅನ್ನುವಾಗ ಒಂದು ಅರ್ಧ ಕಪ್ಪಿನಷ್ಟು ಹುಣಸೆ ರಸನ ಹಾಕೊಂತಾ ಇದೀನಿ। ಉಪ್ಪು, ಹುಳಿ, ಖಾರ ಮೂರನ್ನು ಸರಿಯಾಗಿ ಹಾಕಿದೀವಾ ಅಂತ ಚೆಕ್ ಮಾಡಿ ಬೇಕಿದ್ರೆ ಇನ್ನು ಸ್ವಲ್ಪ ಆಡ್ ಮಾಡ್ಕೋಬಹುದು। ಈಗ ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಒಂದ ಸಲ ಮಿಕ್ಸ್ ಮಾಡ್ಕೊಂತಾ ಇದೀನಿ। ಇದನ್ನ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಚೆನ್ನಾಗಿ ಕುದಿಸ್ಕೋಬೇಕು। ಸುಮಾರು 10 ರಿಂದ 15 ನಿಮಿಷಗಳ ಕಾಲ ಕುದಿಸ್ಕೋಬೇಕಾಗುತ್ತೆ। ನಾವು ಹಾಕಿರುವಂತ ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬೇಯಬೇಕು ಅಲ್ಲಿ ತನಕ। ಇದನ್ನ ಚೆನ್ನಾಗಿ ಈ ರೀತಿ ಕುದಿಸ್ಕೋಬೇಕು। ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ। ಸೋ ಈಗ ಈ ಸಾಂಬಾರ್ ಗೆ ಒಗ್ಗರಣೆನ ಹಾಕೊಳ್ಳೋಣ। ಸೋ ಒಗ್ಗರಣೆ ಹಾಕ್ಲಿಕ್ಕೆ ಎಣ್ಣೆನಾದರೂ ಯೂಸ್ ಮಾಡಬಹುದು। ನಾನು ಇಲ್ಲಿ ತುಪ್ಪನ ಯೂಸ್ ಮಾಡ್ತಾ ಇದೀನಿ। ಸುಮಾರು 1 ದೊಡ್ಡ ಚಮಚದಷ್ಟು ತುಪ್ಪನ ಹಾಕೊಂಡಿದ್ದೀನಿ। ತುಪ್ಪ ಕರಗದ ಮೇಲೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಒಂದು ಚಿಟಿಕೆಯಷ್ಟು ಇಂಗನ್ನ ಹಾಕೊಂತಾ ಇದೀನಿ। ಸೋ ಸಾಸಿವೆ ಜೀರಿಗೆ ಸ್ವಲ್ಪ ಚಟಗುಟ್ಟಿದ ಮೇಲೆ ಇದಕ್ಕೆ ಒಂದು ಕೆಂಪಮೆಣಸಿನಕಾಯಿನ ಈ ರೀತಿ ಮುರಿದು ಹಾಕೊಂತಾ ಇದೀನಿ। ಹಾಗೆ 2 ಎಸ್ಳು ಬೆಳ್ಳುಳ್ಳಿನ ಈ ರೀತಿ ಜಜ್ಜಿ ಹಾಕೊಂತಾ ಇದೀನಿ। ಸೋ ಈ ಒಗ್ಗರಣೆನ ಸಾಂಬಾರ್ಗೆ ಹಾಕೊಂಡು ಒಂದಸಲ ಈ ರೀತಿ ಮಿಕ್ಸ್ ಮಾಡಿದ್ರೆ ನುಗ್ಗೆಕಾಯಿ ಬೇಳೆ ಸಾರು ಅಥವಾ ನುಗ್ಗೆಕಾಯಿ ತಿಳಿ ಸಾರು ರೆಡಿ ಆಗುತ್ತೆ। ನೋಡಿದ್ರಲ್ಲ ಮನೆಯಲ್ಲಿ ಯಾವ ರೀತಿ ನುಗ್ಗೆಕಾಯಿ ಬೇಳೆ ಸಾರು ಮಾಡೋದು ಅಂತ। ಈ ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಮನೆಗಳಲ್ಲಿ ಈ ರೆಸಿಪಿನ ಟ್ರೈ ಮಾಡಿ, ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ। ಥ್ಯಾಂಕ್ ಯು।